ಅಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಪ್ರಸ್ತಾಪ ಮಾಡಿದ ಹಾಗೆ ಈ ಒಂದು ಸಂಸ್ಥೆ ವೃದ್ಧಾಪ್ಯದಲ್ಲಿರುವಂತಹ ಬಂಧುಗಳ ಸೇವೆಯನ್ನು ಸಮಾಜಕ್ಕೆ ಮತ್ತೆ ನಾವು ವಿನಿಯೋಗಿಸಿಕೊಳ್ಳಬೇಕು. ಆ ಮೂಲಕ ಸಮಾಜದಲ್ಲಿ ಶಾಂತಿ ನೆಮ್ಮದಿ ಪ್ರಾಪ್ತವಾಗಬೇಕು ಅನ್ನುವಂತಹ ಮೂಲ ಉದ್ದೇಶ. ಈ ಸಂಸ್ಥೆ ಅನೇಕ ಸಾಮಾಜಿಕ ಸಂಘಟನಾತ್ಮಕ ಕೆಲಸಗಳನ್ನು ಮಾಡ್ತಾ ಬಂದಿದೆ. ರಾಜಕೀಯ ರಹಿತವಾಗಿ 50 ವರ್ಷ ಮೇಲ್ಪಟ್ಟಂತಹ ಹಿರಿಯರನ್ನು ಜೊತೆ ಸೇರಿಸಿಕೊಂಡು ಈ ಸಂಸ್ಥೆ ಸಮಾಜಕ್ಕೋಸ್ಕರ ತನ್ನಿಂದಾದ ಕೈಲಾದ ಸೇವೆಯನ್ನು ಮಾಡ್ತಾ ಇದೆ. ನಾಡಿದ್ದು 13/8/2023 ಆದಿತ್ಯವಾರ ಎಡನೀರು ಮಠದ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳವರ ಶುಭಾಶೀರ್ವಾದಗಳೊಂದಿಗೆ ಚಾತುರ್ಮಾಸ್ಯ ವೇದಿಕೆಯಲ್ಲಿ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ನಾವು ಸಂಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಬೆಳಗ್ಗೆ 9-10 ವೈದೇಹಿ ವೈಷ್ಣವಿ ಮಹಿಳಾ ಭಜನಾ ಮಂಡಳಿ ಬುಳುವಾರ ಪುತ್ತೂರು ಇವರಿಂದ ಭಜನಾ ಸಂಕೀರ್ತನೆ ನಡೆಯುತ್ತದೆ. 10 ಗಂಟೆಯಿಂದ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಈ ಸಭೆಯಲ್ಲಿ ಅಧ್ಯಕ್ಷರಾಗಿ ನಿವೃತ್ತ ಉಪಕುಲಪತಿಗಳಾದಂತಹ ಡಾಕ್ಟರ್ ಕೆ ಚಿನ್ನಪ್ಪಗೌಡರವರು ಉಪಸ್ಥಿತರಿರ್ತಾರೆ. ಹಾಗೆ ಅತಿಥಿಗಳಾಗಿ IAS ಹಾಗೆ ಕರ್ನಾಟಕ ಲೋಕಸೇವಾ ಆಯೋಗದ ಮಾಜಿ ಅಧ್ಯಕ್ಷರಾದ ಶ್ರೀ ಡಾಕ್ಟರ್ ಶಾಂಭಟ್ರವರು ಉಪಸ್ಥಿತರಿರ್ತಾರೆ. ಅಲ್ಲದೆ ಆ ಸಭೆಯಲ್ಲಿ ಆಚಾರ್ಯ ಶಂಕರ ಭಗವತ್ಪಾದರ ಬಗ್ಗೆ ವಿಶೇಷ ಉಪನ್ಯಾಸವನ್ನು ವೈದಿಕ ವಿದ್ವಾಂಸರಾದಂಥ ಡಾಕ್ಟರ್ ಪಂಜಾ ಭಾಸ್ಕರ ಭಟ್ರವರು ನಡೆಸಿಕೊಟ್ಟಿದ್ದಾರೆ. ಇನ್ನೂ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಅಂತ ಹೇಳಿದರೆ, ಯಕ್ಷಗಾನ ರಂಗದಲ್ಲಿ ಅನೇಕ ದಶಕಗಳಿಂದ ಸೇವೆಯನ್ನು ಮಾಡ್ತಾ ಪ್ರಾಮಾಣಿಕವಾಗಿ ಯಕ್ಷಗಾನಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿರುವಂತಹ ಹಿರಿಯರಾದ ಹಾಸ್ಯಗಾರರಾದ ಪಿಳ್ಗೋಡಿ ನಾರಾಯಣ ಭಟ್ರಿಗೆ, ಹಾಗೆ ಹಿರಿಯ ಯಕ್ಷಗಾನ ಕಲಾವಿದರಾದಂಥ ಪಾತಾಳ ವೆಂಕಟರಮಣ ಭಟ್ರಿಗೆ, ಹಿರಿಯ ಯಕ್ಷಗಾನ ಕಲಾವಿದರಾಗಿರುವಂಥ ಶ್ರೀ ಅರುವ ಕೊರಗಪ್ಪ ಶೆಟ್ರಿಗೆ ಪೂಜ್ಯ ಸ್ವಾಮೀಜಿಯವರ ಉಪಸ್ಥಿತಿಯಲ್ಲಿ ನಾವು ಗೌರವಾರ್ಪಣೆಯನ್ನು ಅರ್ಥಾತ್ ಸನ್ಮಾನವನ್ನು ಮಾಡುವುದಕ್ಕಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನಿರೀಕ್ಷೆ ಪ್ರಕಾರ 500ಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಹಿರಿಯರನ್ನು ಸೇರಿಸಬೇಕು ಅಂತ ಯೋಚನೆ ಇದೆ. ಅದರೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ, ಅದು ಗಡಿನಾಡು ಕೇರಳದ ಕಾಸರಗೋಡು ಆಗ್ತದೆ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕನಿಷ್ಠ 300ರಿಂದ 400 ಜನ ಹಿರಿಯರನ್ನು, ಹಿರಿಯರು ಅಂದರೆ ಮಹಿಳೆಯರು ಸಹಿತ, ನಾವಲ್ಲಿ ಸೇರಿಸಬೇಕು, ಗ್ಯಾದರಿಂಗ್ ಮಾಡಬೇಕು ಅಂತ ಹೇಳುವಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ವಾಹನಗಳನ್ನು ನಾವು ಬುಕ್ ಮಾಡಿಕೊಂಡು ಬಂಟ್ವಾಳ, ಮಂಗಳೂರು, ಬೆಳ್ತಂಗಡಿ, ಪುತ್ತೂರು, ಸುಳ್ಯ, ಕಡಬ, ಮೂಡುಬಿದರೆ, ಹೀಗೆ ಎಲ್ಲ ನಮ್ಮ ತಾಲೂಕು ಘಟಕಗಳ ನೇತೃತ್ವದಲ್ಲಿ ನಾವು ಅಲ್ಲಿಗೆ ಹಿರಿಯ ಬಂಧುಗಳನ್ನು ಸಮಾವೇಶಕ್ಕೋಸ್ಕರ ಆಹ್ವಾನಿಸ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಹಿರಿಯರು ದಯವಿಟ್ಟು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಗಮನಿಸಿ ಅದಕ್ಕೆ ಸಂಪೂರ್ಣವಾದ ಸಹಕಾರವನ್ನು ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಮತ್ತು ಆ ಸಮ್ಮೇಳನದಲ್ಲಿ, ಹಿರಿಯರ ಸಮಾವೇಶದಲ್ಲಿ ಬೆಳಗ್ಗಿನ ಉಪಹಾರ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಎಲ್ಲವನ್ನು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಒಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮದ ಮೂಲಕ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಪ್ರಾಪ್ತ ಆಗಬೇಕು. ಅದರಲ್ಲೂ 60 ವರ್ಷ ಆಯಿತು ಅಂತಿದ್ರೆ ಮತ್ತೆ ಬಹಳ ಬೇಸರ. ಹೇಗಿದ್ದೀರಿ ಅಂತ ಕೇಳಿದ್ರೆ ಇದ್ದೇ ಹೇಳ್ತಾರೆ, 60 ಕಳೆಯಿತು, ಈಗ ನಿವೃತ್ತ ಜೀವನ ಅಂತ ಹೇಳ್ತಾರೆ. ನಮ್ಮ ಸಂಸ್ಥೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಿವೃತ್ತಿ ಅನ್ನುವಂಥದ್ದು ಅದು ಸರ್ಕಾರದ ನಿಯಮ ಅಥವಾ ನಾವೇ ಮಾಡಿಕೊಂಡಂತ ಒಂದು ನಿಯಮ. ಮನಸ್ಸು ಎಲ್ಲಿಯವರೆಗೆ ನಮ್ದು ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸ್ತಾ ಇರ್ತದೆ, ಗಟ್ಟಿಯಾದ ಮನಸ್ಸು ಇರ್ತದೆ, ಅಂತ ಮನಸ್ಸು ಇರುವಲ್ಲಿವರೆಗೆ ದೇಹಕ್ಕೆ ಬಹುದೊಡ್ಡ ಹೊಡೆತ ಬರಲಿಕ್ಕೆ ಸಾಧ್ಯ ಇಲ್ಲ. ಮನ ಏವ ಮನುಷ್ಯಾಣಾಂ ಕಾರಣ ಬಂಧ ಮೋಕ್ಷಯು ಅಂತ ಒಂದು ಮಾತಿದೆ. ಎಲ್ಲವೂ ನಮ್ಮ ಮನಸ್ಸಿನಲ್ಲಿರುವಂಥದ್ದು. ನಾವು ನೆಗೆಟಿವ್ ಥಿಂಕಿಂಗ್ ಮಾಡ್ತಾ ಹೋದ್ರೆ ಅದು ನೆಗೆಟಿವ್,
ಪಾಸಿಟಿವ್ ಥಿಂಕಿಂಗ್ ಮಾಡ್ತಾ ಹೋದ್ರೆ ಅದು ಪಾಸಿಟಿವ್. ಹಾಗಾಗಿ ನಾವು ನೆಗೆಟಿವ್ ಥಿಂಕಿಂಗ್ ಅನ್ನು ಬಿಟ್ಟು ಪಾಸಿಟಿವ್ ಥಿಂಕಿಂಗ್ ಚಿಂತೆಯನ್ನು ಬಿಟ್ಟು ಚಿಂತನೆಯನ್ನು ಮಾಡ್ತಾ ಇನ್ನೂ ನಮ್ಮ ಜೀವನದ ಕೊನೆಯವರೆಗೆ ಸಮಾಜಕ್ಕೋಸ್ಕರ ಕೆಲಸ ಮಾಡುವಂತಹ ನಮ್ಮ ಸೇವೆಯನ್ನು ಕೊಡುವಂತಹ ಪ್ರಯತ್ನ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ಇಂತಹ ಕಾರ್ಯಕ್ರಮಗಳನ್ನು ನಾವು ಸಂಘಟಿಸ್ತಾ ಇದ್ದೇವೆ.